ಓಯ್ ಹುಡುಗಿ, ಏ ಮಗನ, ಈ ಊರಾಗ ನಂದ ಕಾನೂನ. ನನ್ನ ವಿರುದ್ಧ ಏನಾದ್ರ ಬಂದ್ರ ಅವನ ಕತ್ತಿನೇ ಮುಗಿತು, ತಿಳಿತು? ಇಲ್ರಿ ಗೌಡ್ರು, ತಪ್ಪಾಯ್ತ್ರಿ ಗೌಡ್ರು. ಏ ಗೌಡ, ಕಾನೂನು ಮಾಡಕ್ಕ ಸರ್ಕಾರ ಅದ, ನ್ಯಾಯ ಕೊಡ್ಲಿಕ್ಕ ಆ ದೇವ್ರದಾನ. ನಮ್ಮೂರು ಜನರಿಗೆ ಹೊಡ್ಯಾಕ ನೀ ಯಾವ? ಏಯ್, ನಿನಗೆ ಭಾಳ ಸಲ ಹೇಳಿನ ನನ್ನ ವಿಷಯಕ್ಕೆ ಬರಬೇಡ ಅಂತ ಹೇಳಿ. ಈ ಊರ ನಂದದ, ಇಲ್ಲಿರೋ ಮಂದಿ ನಾ ಹೇಳ್ದಂಗೆ ಕೇಳಬೇಕು. ಏ ಗೌಡ, ನೀ ಹೇಳ್ದಂಗೆ ಕೇಳೋ ಕಾಲ ಯಾವತ್ತ ಹೋಯ್ತು. ನಮ್ಮೂರು ಮಂದಿ ಮ್ಯಾಗ ಕೈ ಮಾಡೋಕ್ಕಿಂತ ಮೊದಲ ಅವ್ರ ಹಿಂದೆ ಈ ರವಿ ದಾದ ಇರ್ತಾನ ಅನ್ನೋದು ಯಾವತ್ತೂ ಮರ್ಯಾಕ್ ಹೋಗ್ಬೇಡ. ಏ ಪುನೀತ, ಹೇಳ. ಹಣಕಾಸು ಮಾಡಿಲ್ಲ? ಮಾಡೀನಿ. ಹಾಲು ಹಾಕಿ ಬಂದಿ? ಹಾಕಿ ಬಂದೆ ನೋಡು. ಅಟ್ಟ ಸಿಟಿ ಬರತ್ತೊಲೆ. ವಯಸ್ಸು 30 ಆತು, ನನ್ನ ಮದುವೆ ಮಾಡಾಲಗೀನಿ. ಮದುವೆ ಹಚ್ಚಾನ ಹರೇ ಹೋಗಿ ಕರಿಲತ್ತ ನೋಡಿ ಮಗನಿಗೆ. ಮದುವೆ ಹಚ್ಚಾನ ಮದುವೆ ಮಾಡಾಕ ತಯಾರಿಲ್ಲ ನನ್ನ ಮದುವೆ ನೀನು. ರಾಣಿ ನಿನ್ರು, ನಿನ್ನ ಕಾಲೇಜ್ ಎಷ್ಟು ಮುಗಿತದ ಇಲ್ಲ? ಅಪ್ಪ ಇನ್ನೂ 6 ತಿಂಗಳು ಐತಿ. ಅದೇ ನಿಮ್ಮ ಮಾವ ಸೂರಪ್ಪಗ ನೀನು ಕೊಟ್ಟು ಮದುವೆ ಮಾಡ್ಬೇಕಲ್ಲತ್ತದ. ಅಪ್ಪ ನಾವ್ ಮದ್ವೆ ಆಗಂಗಿಲ್ಲ. ಆಗಲ್ಲ? ಹೆಂಗಾಗಲ್ಲ? ನಾನು ನೋಡ್ತಾ ಇನ್ನ 2 ತಿಂಗಳು ಟೈಮ್ ಅಂದ ನಿನಗ. ಅಟ್ರಾಗ ಒಪ್ಕೊಂಡು ಚಲೋ. ಅಪ್ಪ ಒಂದ್ರೆ ನಂಗೆ ಇಷ್ಟ ಇಲ್ಲ, ನಾವ್ ಮದ್ವೆ ಆಗಂಗಿಲ್ಲ. ಆಗಲ್ಲ? ಹೆಂಗಾಗಲ್ಲ? ನಾನು ನೋಡ್ತಾ. ಈಗ ಹಿಂಗೆ ಹೇಳ, ಯಾವ ಮಾಡ್ಲತ್ತಿ? ಯಾವಲ್ಲಪ್ಪ ಸುಮ್ಕಿತ್ತು ಅಂದಂಗ ನಮ್ಮ ಹುಡುಗಿ ಹೋಗ್ಯಾಳ. ಹಾಂ, ನನಗೆ ಅದೇ ಕೆಲಸ ಅದ. ಆಕೆ ಯಾವಾಗ ಓದ್ತಾಳ ಯಾವಾಗ ಬರ್ತಾಳ ನೋಡ್ಕೊತ ಕುಂಡಿರ್ತ. ನೋಡ ಬಂದೇ ಬಿಟ್ಟು ನೋಡು. ನೋಡು ಲೇಗಂಗೆ ನನ್ನ ಹುಡುಗಿ ಎಷ್ಟು ಚಂದ ಅದಾಳ. ದೇವ್ರ ಸ್ಪೆಷಲಾಗಿ ನನಗೆ ರೆಡಿ ಮಾಡಿ ಕಳ್ಸ್ಯಾನ. ಮಗನ 1.5 ವರ್ಷ ಆಯ್ತು ಹಿಂದೆ ಬಿದ್ದಿದಿ. ಆಕೆ ನಿನಗೆ ಒಪ್ಕೊಂಡಿಲ್ಲೇ ಎಷ್ಟು ಹರಡ್ಲತ್ತಿದಿ. ಒಪ್ಕೋತಾಳು, ಸ್ವಲ್ಪ ತಡಿ. ನೀ ಹಿಂಗೆ ಮಾಡ್ಕೊತ ಕೂತಿ ಅಂದ್ರೆ ಮುಗೀತು. ಮೊದಲೇ ಅವ್ರ ಅಪ್ಪ ಕುಡುಕ್ ಸುಳಿ ಮಗನ. ಯಾರಿಗಾರ ಕುಡುಕ್ ನಶೆದಾಗ ಮದುವೆ ಮಾಡಿಕೊಟ್ಟಂದ್ರೆ ಏನು ಮಾಡ್ತಿ? ರವಿ ದಾದ, ಹಲೋ ರೀ ದಾದ. ಹಾಂ ರೀ, ಬಂದೆ ರೀ. ಹಂಗೆ ದಾದಾ ಫೋನ್ ಹಚ್ಚಾರ, ನಾ ಬರ್ತೀನಿ. ಆಯ್ತು ನೋಡಿ. ನಮಸ್ಕಾರ. ನಮಸ್ಕಾರ.
ಏನಡದಪ್ಪ ಇಲೆಕ್ಷನ್ ತಯಾರಿ? ನೋಡ್ರಿ ದಾದ ಹೋದ ಸಲ ಗೌಡಗೆ ನಂಬಿ ಓಟ್ ಹಾಕಿ ಅವರಿಗೆ ಆರಿಸ್ ತಂದು ಕೊಟ್ಟೆವು. ಆದ್ರೆ ಅವ ಏನೇನು ಕೆಲಸ ಮಾಡಲಿಲ್ಲ, ಎಲ್ಲ ಬರೀ ಮನಿನೇ ತುಂಬಿಕೊಂಡ. ಈ ಸಲ ನಾವು ನಿಮಗೆ ನಂಬೀವಿ, ನಿಮಗೆ ನಂಬಿ ನಿಮ್ಗೆ ಓಟ್ ಹಾಕ್ತೀವಿ. ಆದ್ರೆ ನೀವು ಏನು ಮಾಡ್ತೀರಿ ನೋಡ್ರಿ ಈ ಸಲ. ನೋಡ್ರಪ್ಪ, ನಾ ಭಾಳ ಹೇಳೋದಿಲ್ಲ, ನನಗೆ ನಂಬ್ರಿ. ನಾನು ನಂಬ್ದವ್ರು ಯಾವತ್ತೂ ಮೋಸ ಮಾಡೋದಿಲ್ಲ, ಯಾವತ್ತೂ ಕೈ ಬಿಡೋದಿಲ್ಲ. ಮಾತಂದ್ರೆ ಮಾತ. ನೀವೇನು ತಲೆ ಕೆಡ್ಸೋಬೇಡ್ರಿ. ನಮ್ದು ಆದಾಗ ಹೋಟ್ ಹಾಕಿ ಆರಿಸಿ ತೊಗೊಂಬರ್ರಿ. ಈ ಊರು ಸುಧಾರಣೆ ಮಾಡ್ತಾರ, ಈ ಊರಾಗ ಇದ್ದವ್ರಿಗೂ ಉದ್ಧಾರ ಮಾಡ್ತಾರ. ಹೋಟ್ ಹಾಕೋದು ಮರಿಬೇಡ್ರಿ ಮತ್ತೆ. ಎಷ್ಟ್ ದಿನ ನಡ್ಕ ಮಾಡತ್ತಿ ನಿಂಗ? ಕೈ ಬಿಡುದಿಲ್ಲ. ನೀ ಏನ್ ಮಾಡ್ಕೊತ ಬಿಡಲ್ಲ. ನೀನು ಏನ್ ಮಾಡೋದ ಮಾಡು, ಬಿಡುದಿಲ್ಲ. ಯಾರಿಗ್ ಕರೆಸ್ತಿ ಕರ್ಸ್ ಬಿಡಲ್ಲ. ಯಾರು ಬಂದ್ರು ಯಾರಿಗ್ ಬಿಡುದಿಲ್ಲ. ನಿನ್ನವನ ಆಕಿ ಯಾವತ್ತಿದ್ರು ನನ್ನ ಸ್ವತ್ತ. ಆಕಿ ಕೈ ಹಚ್ಚೋದಿರ್ಲಿ, ಆಕಿ ಕೆಟ್ಟ ದೃಷ್ಟಿ ಇಟ್ಟು ನೋಡಿದ್ರ ನೀನು ಸುಟ್ಟೇ ಬಿಡ್ತಾ. ಬಾರಣಿ, ಇದೊಂದು ವಾರ್ನಿಂಗ್ ನಿನಗ. ಇನ್ನೊಂದ್ ಸತಿ ಹಿಂಗೇನ್ರಿ ಆದ್ರ ನಿನ್ನ ಕತ್ತಿನೇ ಬೇರೆ ಅದ. ಏ ಮಾವ, ನಿಮ್ಮ ಇಲೆಕ್ಷನ್ ಏನಾಗತ್ತಕ್ಕ ಮೊದಲು ನನ್ನ ಮದುವೆ ಮಾಡ್ರಿ. ಗೊತ್ತಿಲ್ಲ ರಾಣಿ ಊರಾಗ ಹೆಂಗೆ ಮಾತಾಡ್ತಾರ ಅಂತೇಳಿ. ಹಾಂ ಸೂರಪ್ಪ, ನೀ ಹೇಳೋದು ಖರೇನೇ ಐತಿ. ಏಯ್, ಇಲ್ಲಿ ಇಲೆಕ್ಷನ್ ಚಿಂತೆ ನನಗಿದ್ರ ನಿನಗೆ ಬರೀ ಮದ್ವೆ ಚಿಂತೆನೇ ಹತ್ತದಲ್ಲ. ಇಲೆಕ್ಷನ್ ಮುಗಿಲಿ, ಮಾಡ್ತೀನಿ ತಗೋ. ಏನ ನೀ ಗೆಲ್ಲೋದಿಲ್ಲ ಬಿಡ. ನಿನ್ನ ಎದುರ ರವಿದಾದನೆ ತಾನ. ಯಾವ ರವಿದಾದ? ನನ್ನ ಎದುರಿಗೆ ನಿಂದ್ರ ಕಟ್ಟ ಧೈರ್ಯ ಬತ್ತ ಅವನಿಗೆ. ಅವ ಏನಾದ್ರೂ ನನ್ನ ಮುಂದೆ ಬಂದು ನಿತ್ರ ಅವನು ನೆಳ್ಳು ಈ ಊರಾಗ ಬೀಳ್ಬಾರ್ದು. ಹಂಗ ಮಾಡ್ತೀನಿ. ಏ ಸೂರಪ್ಪ, ಭೀಮ್ ಹೇಳೋದು ಖರೆ ಐತಿ. ಇಲೆಕ್ಷನ್ ಅಲ್ಲಿ ತಡಿದಾರ, ಅಕೇಲಿ ಓಡೋತಾಳ. ನನ್ನ ಮಗಳದಳಕ್ಕೆ ನಿನ್ನ ಕೊಟ್ಟೆ ಮದುವೆ ಮಾಡ್ತಾ. ಬಾ ತಲೆ ಕೆಡ್ಸೋಬೇಡ. ಅಪ್ಪ ತಂದೆ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ. ಇಲ್ಲಿ ತನ ನಾನು ನಿನಗೇನು ಕೇಳಿಲ್ಲ. ನನ್ನ ರಾಣಿ ನನಗೆ ಸಿಗುವಂಗೆ ಮಾಡಪ್ಪ. ಆಕಿನ ಜೊತೆ ಜೀವನ ಕಟ್ಕೊಡು. ಜೀವನ ಪೂರ್ತಿ ಆಕಿ ಕಷ್ಟ ಬರ್ಲಾರಂಗೆ ನೋಡ್ಕೊತೀನಿ. ದೇವ್ರ, ನೀಟ್ ಫಾಸ್ಟ್ ಅದಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಏನೇ ಆಲಿ, ರಾಣಿ ನನಗೆ ಸಿಗೋಂಗೆ ಮಾಡಪ್ಪ. ರಾಣಿ, ಯಾಕೇನಾಯ್ತು? ಏನಿಲ್ಲ ರಾಣಿ, ನಿನ್ನ ಹಿಂದೆ ಬಿದ್ದು 1.5 ವರ್ಷ ಆಯ್ತು. ನನ್ನ ಮನಸ್ಸಿನಾಗಿನ ಮಾತಾ ಹೇಳೋಕ್ಕಾಗಿರ್ಲಿಲ್ಲ. ಆದ್ರೆ ಇವತ್ತು ಧೈರ್ಯ ಮಾಡಿ ಹೇಳತ್ತೀನಿ. ಏ ರಾಣಿ, ನಿನ್ನ ನೋಡ್ದಾಗಿನಿಂದ ನನ್ನ ಜೀವನನೇ ಬದಲಾಗೈತಿ. ನಿನ್ನ ಜೊತೆ ಮಾತಾಡಬೇಕು, ಜಗಳ ಆಡಬೇಕು, ಜೀವನ ಸಾಗಿಸ್ಬೇಕಂತ ಅನ್ಕೊಂಡಿನಿ. ಇದಕ್ಕೆ ನೀ ಏನಂತಿ? ನೋಡ್ರಿ, ಇದೆಲ್ಲ ನಮ್ಮ ಮನೆಗೆ ಇಷ್ಟ ಆಗಲ್ಲ. ಹೋಗ್ಬೇಕು, ದಾರಿ ಬಿಡ್ರಿ ನಂಗೆ. ಕೇಳಿಲಿ, ನಾಳೆ ಸೇಮ್ ಟೈಮ್ ಸೇಮ್ ಪ್ಲೇಸಿಗೆ ಬಂದು ನಿನಗೋಸ್ಕರ ವೇಟ್ ಮಾಡ್ತೀನಿ. ಏ ರಾಜ ನಿಲ್ಲೋ. ಹೇಳಿ, ಏನಾಯ್ತು? ಇಲ್ಲೇ ಊರಾಗ ಹೋಗಿ ಬರ್ತೇನೆ ಅಂತ ಹೇಳಿ ಎಡ್ತಾನ ಹೋಗಿದ್ಯೋ. ಆ ರವಿದಾದ ಕರೆದಿರೋಳು, ಯಾಕೆ ಏನಾಯ್ತು? ಅಲ್ಲೂ ಹಿಂಗ ಮನೆ ಅಂತಗದ ಬಿಟ್ಟು ಬೇಜವಾಬ್ದಾರಿಯಿಂದ ತಿರುಗಿದ್ರೆ ಹೆಂಗೋ? ಮುಂದೆ ಮದ್ವೆ ಆದ್ರ ಹೆಂಡ್ರ ಮಕ್ಕಳನ್ನ ಹೆಂಗ ಸಾಕವ ನೀ? ಏಪ್ಪ, ನೀ ಏನು ಹೇಳಕ್ ಬರಬೇಡ. ನನ್ನ ಜೀವನ ನಾನು ನೋಡ್ಕೋತೀನಿ ಹೇಳು. ಈಗ ನೀ ದೊಡ್ಡ ಆಗ್ಯಪ್ಪ ನೀ. ದಗದಿಲ್ಲ ಬಗಸಿಲ್ಲ, ಹೋದ್ರ ಆ ಕಡೆ ಹೋಗ್ಬಿಡೋದೇನು? ಈಗ ಏನು ದಗದ್ ಮಾಡ್ಬೇಕಿಲ್ಲ. ಸುಮ್ಮನೆ ತಲೆ ತಿನ್ಬೇಡ್ರಿ ನೀವು.
ಅಲ್ಲಪ್ಪ ನಿಮ್ಮ ಅಪ್ಪ ಒಬ್ಬನೇ ಏಟತ್ ಹೇಳಿ ಬಡ್ದಾಡ್ಬೇಕು ಹೇಳಿ ನೋಡೋನು ಏನು ಸಂಗಾಟ ಎಲ್ಲ ಅವ ಕಟ್ಕೊಂಡು ಹೋತಾನ ಎಲ್ಲ ನಿನಗೆ ಮಾಡಿಡ್ತಾನಲ್ಲ. ಏವ ನೀರು ಉಣಿಸ್ಬೇಕಿಲ್ಲ ಈಗ ಉಣಿಸ್ತಾಳು. ಎಲ್ಲಿಗೆ ಹೊಂಟಿ? ಊಟ ಮಾಡಿ ಹೋಗು. ಆಗ್ಯದಳು ಮುಂಜಾಳೆ. ದಾದಾ ದಾದಾ ಸರಿ ಸರಿ ದ್ರಾಕ್ಷಿ ಸೈಡಿ ಕಳಿಸಿ ಪಟ್ನೆ. ಏನಾಯ್ತು? ಆ ಗೌಡ್ರ ನನಗಂತೂ ಉಳ್ಸಂಗಿಲ್ಲ ರೀ. ಅಂಥದ್ದೇನಾಯ್ತು? ನಾ ಹೇಳ್ತೀನಿ ಕರ್ನೆ, ನೀವು ಯಾರ ಮುಂದೆ ಹೇಳ್ಬಾರ್ದು. ಇಲ್ಲ ಹೇಳು. ಆ ಗೌಡ ಹೊಲ್ದಾಗ ಕೆಟ್ಟ ಕೆಲಸ ಮಾಡ್ಲತ್ತಿದ್ರಿ. ಗೌಡ ಇನ್ನಾದ ನಿನಗೆ ಮಾರಿ ಹಬ್ಬ. ಏನಿ ಹೋಗೋ, ಆ ಗೌಡಿಗೆ ಏನು ಮಾಡ್ಬೇಕಂತ ನಾ ಬರೋಬ್ಬರಿ ಮಾಡ್ತೀನಿ. ದಾದಾ ನಂಗೆ ಹೇಳಿನತ್ ಯಾರ ಮುಂದೆ ಹೇಳಬೇಡ್ರಿ, ನಿಮ್ಮ ಕೈ ಮುಗಿತೇನೆ ರೀ. ಆಯ್ತು ನೀ ಹೋಗು. ಗೌಡ ಬರ್ತೀನಿ ಅಂತ ಹೇಳಿದ್ದೆ ಎಷ್ಟೊತ್ತಿಗೆ, ನಾ ಯಾಕೆ ಬಂದಿಲ್ಲ? ನಾನು ನಿನ್ನೆ ಹಂಗೆ ಅನ್ಬಾರ್ದಾಗಿತ್ತು. ಏರಾನಿ ರಾಜಂದ್ರಲ್ಲಿ ಭಾಳ ದೊಡ್ಡ ಆಕ್ಸಿಡೆಂಟ್ ಆಗಿದೆ. ಎಲ್ಲಿ? ಅದಾಗಿದೆ. ರಾಜ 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 ಏನಾಯ್ತು? ರಾಜ ರಾಜ ಮಾತಾಡ. ರಾಜ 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 ಏನಾಯ್ತು? ರಾಜ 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 ಮಾತಾಡ. ರಾಜ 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 ಮಾತಾಡ. ರಾಜ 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 ಎದ್ದೇಳು. ರಾಜ ಏನಾಗಿತ್ತು ನಿನಗ? ರಾಜ ಕಾಲೇಜ್ ಹೋತ್ರ ಅಂತ ಹೇಳಿ ಇದನ್ನ ಮಾಡಕ್ ಬಂದಿ? ಮಾಮ ಬಿಡು ಮಾಮ. ಮಾಮ ಬಿಡು ಮಾಮ. ರಾಜ ರಾಜ ಏ ಮಗ ಎಟ್ಟು ತನ ಆಯ್ತು ಊರಾಗ ಹೋಗ್ಯಾನ, ಹೊಲ್ದಂದಾಗದೆಲ್ಲ ಹಂಗೆ ಕೂತಾವ, ಫೋನರೇ ಹಚ್ಚಿ ಕರ್ಸು. ನಿಮಗೆ ಬಡ್ಕೊಂಡ ಗಾಡಿ ಕೊಂಡು ಕುಡ್ಬೇಡ್ರಿ ಅಂತ ಹೇಳಿ ಈಗ ತಿರ್ಗಾಡ್ಕೊತ ಹೊಂಟಾನ. ಏನ್ ಹೇಳೋದು? ನೀವೇ ಮಾಡ್ರಿ ಮೊದಲು ತಪ್ಪ. ಫೋನೇ ಎತ್ತಲಾಗ್ಯಾರ ನೋಡು. ಇನ್ನೊಮ್ಮೆ ಹಚ್ಚು. ಫೋನೇ ಎತ್ತಲಾಗ್ಯಾನ. ಇನ್ನೊಮ್ಮೆ ಹಚ್ಚಾರ ನೋಡ. ಏನ ನಾವು ಮಾಡಿದ ಪ್ಲಾನ್ ಸಕ್ಸಸ್ ಆತ್ ನೋಡು. ಬರೋಬ್ಬರಿನೇ ಆತ್ ನೋಡು. ಆ ಮಗ ರವಿ ದಾದ ನನ್ನ ವಿರುದ್ಧ ನಿಂತು ಹೆಂಗ ಗೆಲ್ತಾನ ನಾನು ನೋಡ್ತೀನಿ. ನಡಿ ಆ ಮಗನ ಕಡೆ ಹೋಗೇ ಬರ್ನು. ಏನ ಆ ಮಗ ರಾಜ ದಾದಾಗ ಸಪೋರ್ಟ್ ಮಾಡೋದಲ್ದ ಮಗ ನನ್ನ ಹುಡುಗಿ ಬಣ್ಣತ್ತಿದ್ದ, ಈಗ ಮಣ್ಣಾಗ್ವ ಅದು. ಮುಗೀತಲ್ಲೋ, ಇನ್ನೇನು ಬರ್ತಾನೋ ಬೆನ್ ಬೀಳಕ. ನಡಿ ಆ ಮಗನ ಕಡೆ ಹೋಗೇ ಬರ್ನು. ಸೂರ್ಯ, ನೀ ಹೇಳಿದ್ದೇನು ಇಲ್ಲ ನಡಿಲತ್ತಿದ್ದೇನು? ಏನ ನಾ ಕಣ್ಣಾರೆ ನೋಡ್ಯಾನ ಅವನ. ಮತ್ತೆ ಅಲ್ಲಿ ಸತ್ತಿದಂದ್ರ ಇಲ್ಲಿ ಹೆಂಗೆ ಬಂದವ? ಏಯ್, ನಾವು ಮಾಡಿದ ಪ್ಲಾನ್ ಯಾರಿಗೂ ಗೊತ್ತಾಗಬಾರ್ದು. ಸೂರ್ಯ, ನೀ ಇದ್ರಾಗ ಭಾಗಿಯಾಗಕ್ಕೆ ಹೋಗ್ಬೇಡ. ನೀ ಮನೆ ಕಡೆ ನಡಿ.
ಬಾರೋ ಗೌಡ, ಹಿಂಗೆ ಹಾದಿ ತಪ್ಪು ಬಂದಿಲ್ಲ. ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೆ ಗೊತ್ತಾಗಲ್ಲ ತಿಳ್ಕೊಂಡೇನೋ. ಯಾಕೆ ಹೋದದ ಏನಾಯ್ತು ಹಿಂಗ್ಯಾಕೆ ಮಾತಾಡಕತ್ತಿದಿ? ಏನಾಯ್ತು? ಮಕ್ಕಳೇ ಎಲ್ಲರೂ ಕೂಡಿ ಇವ್ನ ಜೀವ ಹೊಡಿಬೇಕಂತ ಅನ್ಕೊಂಡಿದ್ರಲ್ಲ. ಒಂದು ತಿಳ್ಕೊಗೌಡ, ನಾ ಇವ್ರತನ ಇವ್ನ ಜೀವ ಹೊಡಿದಲ್ಲ, ಒಂದು ಕೂದಲು ಕಿತ್ಕೊಳ್ಳೋದಾಗುದಿಲ್ಲ. ನಾ ಏನು ಮಾಡಿನ ಅಂತೇಳಿ ಹಿಂಗೆ ಮಾತಾಡಕತ್ತಿದಿ? ಏನು ಮಾಡಿನ ಅಂತ ಕೇಳತಿ? ನಿನಗೆ ಗೊತ್ತಿಲ್ಲ? ಯಪ್ಪು ಅಣ್ಣ. ಏ ನಿನಗೇನು ತಿಳಿತದಲ್ಲೋ, ಹಿಂಗ್ಯಾಕೆ ಬಂದು ಮುಂದೆ ಒಮ್ಮೆ? ಏ ಅಣ್ಣ, ನೀವು ತುಳ್ಕೊಂಡು ಏನಾಯ್ತು ಅಂತದು? ಆ ಭೀಮು ಕೂಡ. ಹಲೋ ರೀ ಗೌಡ್ರ. ಏ ಧರ್ಮ್ಯ, ಒಂದು ಡೀಲ್ ಇತ್ತು. ಏನು ಹೇಳ್ರಲ್ಲ ಗೌಡ್ರ? ಒಬ್ಬನಿಗೆ ಹೊಡಿಬೇಕಾಗಿತ್ತು. ನೀ ಆ ಮಗನಿಗೆ ಕಾರ್ ಹಚ್ಚಿ ಕೊಂದು ಬಿಡು, ನಿನಗೆ 2 ಲಕ್ಷ ರೂಪಾಯಿ ಕೊಡ್ತೀನಿ. ಕೇಳಿಲ್ಲಿ, ನಾವೇ ಡೀಲ್ ಕೊಟ್ಟಿದ್ದೇವತ್ತು ಯಾರಿಗೆ ಗೊತ್ತಾಗ್ಬಾರ್ದು. ಯಾವಾಗ ಎಲ್ಲಿ ಹೊಡಿಬೇಕು ಹೇಳ್ರಿ, ಮುಗಿಸೇ ಬಿಡ್ತೇನೆ ರೀ. ಯಾರು ಯಾವಾಗ ಎಲ್ಲಿ ಹೊಡಿಬೇಕಂತ ಹೇಳಿ ಹೇಳ್ತೀನಿ ನಾನು ನಿನಗೆ. ನೀ ಬರೀ ಕಾರ್ ತೊಗೊಂಡು ಬಂದುಬಿಡು. ಹಲೋ ದಾದಾ, ಆ ರಾಜನ ಕೊಲ್ಲೋ ಸಂಬಂಧ ಆ ಗೌಡ. ಏ ಧರ್ಮ್ಯ, ನಾ ಹೇಳ್ದಂಗೆ ಕೇಳು. ಆಕ್ಸಿಡೆಂಟ್ ಮಾಡಿ ಸತ್ತರಗತ್ಲೆ ನಾಟಕ ಮಾಡತ್ತೇಳಿ ಅವನಿಗೆ. ಅಲ್ಲಿಂದ ಗಾಡಿ ತೊಗೊಂಬಂದ್ಬಿಡು. ಮುಂದಿಂದೆಲ್ಲ ನಾನು ನೋಡ್ಕೋತೀನಿ. ಆ ಮಕ್ಕಳ ಮ್ಯಾಗ ಕೇಸೇ ಹಾಕ್ಬಿಡ್ತೇನೆ. ದಾದಾ, ನನ್ನ ಕಡೆ ದೊಡ್ಡ ತಪ್ಪಾಗ್ಯದ, ಹಿಂಗೆ ಮಾಡಬಾರ್ದಾಗಿತ್ತು. ನಾ ನಿಮ್ಮಪ್ಪನು ಇಂಥದೇ ಮಾಡಿ ನಿಗರ್ಕೊಂಡು ಹೋದ. ನೀನು ಅಲ್ಲೇ ಹೋಗಂಗೆ ಮಾಡ್ಕೋಬೇಡ. ಹೋಲಿ ಬಿಡೋದದ, ಏನೋ ಆಗೋದಾಗ್ಯದ, ಇದೊಂದು ಸಲ ಬಿಟ್ಬಿಡು ಹೋಲಿ. ಏಯ್, ಇನ್ನೊಂದು ಮಾತು ಹೆಚ್ಚಿಗೆ ಮಾತಾಡ್ದಿಲ್ಲೋ, ನಾ ಏನು ಮಾಡ್ತೀನಿ ನನಗೆ ಗೊತ್ತಾಗೋದಿಲ್ಲ. ನಡೀಲಿದು. ಏಯ್ ಗೌಡ, ಕೇಳಿಲಿ, ನಮ್ಮದು ಒಳ್ಳೆತನದ ಫೀಲ್ಡ್. ಒಳ್ಳೇದ ಮಾಡ್ತೀವಿ, ಒಳ್ಳೇದ ಬಯಸ್ತೀವಿ. ನಮಗೇನಾರ ಕೆಟ್ಟದ್ದು ಮಾಡ್ದಿಲ್ಲೋ, ಅಡ್ಡಡ್ಡ ಕಡ್ದು ತೋರಣನೇ ಕಟ್ಬಿಡ್ತೀನಿ. ನಡೀಲಿದು. ರಾಣಿ, ರಾಜ, ರಾಜ ನೀನಾ? ಯಾಕೆ ಏನಾಯ್ತು? ನಾ ಸತ್ಯನಂತ ತಿಳಿದ್ ನೀ ಖುಷಿ ಪಟ್ಟಿರ್ಬೇಕಲ್ಲ. ಏ ರಾಜ, ನಿನಗ ಆಕ್ಸಿಡೆಂಟ್ ಆಗಿರೋ ವಿಷಯ ಕೇಳಿ ನನ್ನ ಉಸಿರ ನಿಂತೋಗಿತ್ತು ಅಂತದ್ರಾಗ ಏ ಸತ್ಯ ಅಂತ ನಾ ಯಾಕೆ ಖುಷಿ ಪಡ್ಲೋ? ಅಂದ್ರೆ ನೀ ನನಗೆ ನೀನು ಮೊದಲ ದಿನ ಯಾವತ್ತು ನೋಡಿದ್ನಲ್ಲ, ನಾನು ಆವತ್ತ ಇಷ್ಟಪಟ್ಟೀನಿ. ಆದ್ರೆ ನಂಗೆ ಹೇಳ್ಕೊಳಕ್ಕಾಗಿರ್ಲಿಲ್ಲ, ಆ ಧೈರ್ಯನೂ ಇರಲಿಲ್ಲ. ಏನು ನಾ ಅಂದ್ರೆ ಇಷ್ಟ? ಖರೇನೆ? ಖರೇನೋ, ನಾನು ನಿನ್ನ ಪ್ರೀತಿ ಒಪ್ಕೊಂಡ್ರ ಎಲ್ಲಿ ನಾನು ನಿನ್ನ ಕಳ್ಕೊಂತೀನಿ ಅನ್ನೋ ಭಯ. ನಾನು ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ಇಷ್ಟಪಡಕತ್ತೀನಿ. ಸಾಯೋ ಕೊನೆಯ ಕ್ಷಣದವರೆಗೂ ನನ್ನ ಜೊತೆಗಿರಿ, ನೀನು ಇರ್ತೀಯಲ್ಲ? ಏ ರಾಣಿ, ನಾನು ನಿನಗೆ ಮನಸ್ಸಿಂದ ಇಷ್ಟಪಟ್ಟಿನ. ಅವನು ಎಂಥ ಪರಿಸ್ಥಿತಿ ಬಂದರೂ ನಿನ್ನ ಕೈ ಬಿಡೋ ಮಾತೇ ಇಲ್ಲ. ಏ ರಾಜ, ನಿನ್ನ ಪ್ರೀತಿ ಅಂತ ನನಗೆ ಸಿಕ್ತು ರೀ ಮೇಡಮ್. ನಮ್ಮ ದೋಸ್ತ ಬಂಗಾರದನ್ರಿ, ಇವನ್ ಕೈಯ ಯಾವತ್ತೂ ಬಿಡಾಕ್ ಹೋಗ್ಬೇಡ್ರಿ. ಜೀವ ಹೋದ್ರೂ ಬಿಡಂಗಿಲ್ರಿ. ಜಗವು ನೀನೆ, ಜೀವವು ನೀನೆ, ಪ್ರಾಣವು ನೀನೆ ಗೆಳತಿ. ನನ್ನ ಮನದ ಮಹಡಿಯಲ್ಲಿ ನೀನೆ ಬಂದು ಕುಂತಿ. ಜಗವೇ ಮರೆತೆನು ನಿನ್ನ ಮುಗ್ಧ ಮನಸ್ಸಿಗೆ, ನೀನೆ ಎಲ್ಲವೂ
ನನ್ನ ಮುಂದಿನ ನಾಳೆಗೆ. ಮುಗುಳು ನಗುವಿನ ಮುದ್ದು ಮನಸ್ಸಿನ ಮುದ್ದು ಗೆಳತಿಯು ನೀನೇ ಚಿನ್ನ. ನೋಡಿದೆ ನಾನೆನ್ನ ಕೊಟ್ಟೆನು ಮನಸ್ಸನ್ನ ಒಂದೇ ನೋಟಕ್ಕೆ ಸೆಳೆದೆ ನನ್ನ. ಮುದ್ದು ಚಿನ್ನ ಮುದ್ದು ಚಿನ್ನ ನೀನೇ ನನ್ನ ಪಂಚ ಪ್ರಾಣ. ಪ್ರೀತಿಯ ಪಾಠವ ಮಾಡುವೆ ನಾ. ಕಣ್ಣಗ ಮಾತಾಡಿ ಮಾಡಿದಿನಿ ಮೋಡಿ ಆಗುನು ಬಾ ಜಲ್ದಿ ಜನುಮದ ಜೋಡಿ. ಕಷ್ಟ ಬಂದರು ಕಣ್ಣಗಿ ಕಾಯುವೆನು ಚಿಂತೆ ಮಾಡಬ್ಯಾಡ ಸಾಕುವೆ ನಾನು. ಈ ಜೀವನ ನಿನ್ನ ಸಲುವಾಗಿ ಮುಡಿಪಿಡುವೆನಾ. ನಿನಗಾಗಿ ಜೀವನೇ ಕೊಡುವೆನು ನಾ. ಮನಸ್ಸಿನ ಮಹಾರಾಣಿ ಮುದ್ದಿನ ಅರಗಿನಿ ನನ್ನ ಬಾಳಿಗೆ ದೇವತೆಯು ನೀ. ಹಾಳದ ಬದುಕಿಗೆ ಬೆಳಕಾಗಿ ನೀ ಬಂದಿ ನಗುವ ಮಳೆ ಸುರಿಸಿ ಖುಷಿ ತಂದೆ ನೀ. ಬಿಡಲಾರೆನಾ ನಂಬಿಸಿ ಮೋಸ ಮಾಡಲಾರೆನಾ. ನಿನಗಾಗಿ ಜೀವನೇ ಕೊಡುವೆನು ನಾ. ಜಗವು ನೀನೆ ಜೀವವು ನೀನೆ ಪ್ರಾಣವು ನೀನೆ ಗೆಳತಿ. ನನ್ನ ಮನದ ಮಹಡಿಯಲ್ಲಿ ನೀನೆ ಬಂದು ಕುಂತಿ. ಮಗ ರವ್ಯ ಹಿಂಗೆ ಮಾತಾಡ್ದ. ಏ ಮಾವ, ಇಲೆಕ್ಷನ್ ಮುಗಿಲಿ, ಆ ಮಗನಿಗೆ ರವ್ಯಾಗ ರಾಜ್ಯಾಗ ಜೀವಂತ ಇಡಲ್ಲ. ಏನ ಬರೀ ನಿಂದ ನೀವು ಇಲೆಕ್ಷನ್ ವಿಚಾರ ಮಾಡ್ಬೇಕು ಕೂತ್ರ ನನ್ನ ಮದುವೆದಾರ ವಿಚಾರ ಮಾಡವ್ರ. ಆ ಮಗ ರಾಜ ರಾಣಿಯಿಂದ ಬೆನ್ನು ಬಿದ್ದಾನ. ಏ ಸೂರ್ಯ, ನಿನ್ನಿಂದ ಅನಾಹುತ ಆಗುದು ಸ್ವಲ್ಪ ತಡ್ಕೋ. ಹಿಂಗ್ಯಾಕೆ ಕೌನ್ಸರ್ ಮಾಡತ್ತಿ? ಇಲೆಕ್ಷನ್ ಮುಗಿಲಿ ಮಾಡ್ತೀನಿ. ಮುಂದೆ ಅವ್ರಿಬ್ರು ಓಡಿ ಹೋದ್ರಂದ್ರೆ ಹೆಂಗ ಮಾಡುದ? ಹಂಗೇನಾದ್ರ ಆದ್ರ ಅವ್ರಿಬ್ರಿಗೆ ಜೀವಂತೆ ಸುಡ್ತ. ಏ ಭೀಮಾ, ನನ್ನ ಮಗಳ ಮ್ಯಾಗ ನನಗೆ ನಂಬಿಕೆ ಐತಿ. ಆಕೆ ಅಂತಕ್ಕೆಲ್ಲ. ಏ ಸೂರಪ್ಪ, ಆದ್ರೂ ಆಕಿನ ಮ್ಯಾಗ ಒಂದು ಕಣ್ಣಿಟ್ಟಿರೋ.
ಗಂಗೆ ಗೌಡ್ರ ನೀವು ಅಂದಂಗೆ ಅವ್ರು ಇಬ್ರು ಲವ್ ಮಾಡ್ಲತ್ತಾರಿ ಹಾ ಖರೇನೇ ಗೌಡ್ರ ನಾನು ನನ್ನ ಕಣ್ಣಾರೆ ನೋಡೀನಿ ಏನಾಗಿ ಆಯ್ತು ಬನ್ನಿ ಇಡ ನಾನು ನೋಡ್ಕೋತಾನ. ರಾಜ, ನಮ್ಮಪ್ಪ ನಮ್ಮ ಮಾಮ ಕೊಟ್ಟು ಮದುವೆ ಮಾಡ್ಬೇಕು ಅನ್ಕೊಂಡಾನ. ನನಗೆ ಅವ ಅಂದ್ರೆ ಇಷ್ಟ ಇಲ್ಲ, ನನಗೆ ನೀ ಅಂದ್ರೆ ಇಷ್ಟನೋ. ಏನನ್ ರಾಣಿ, ನೀ ಯಾಕೆ ತಲೆ ಕೆಡ್ಸ್ಕೊಂಡ್ಯ? ನಾ ಅದೀನಲ್ಲ. ನೀ ನನ್ನ ಒಟ್ಟ ಕೈ ಬಿಡಲ್ಲ. ಏ ರಾಣಿ, ನೀ ನನ್ನ ಜನ್ಮದ ಗೆಳತಿ ಅದೆಯಾ? ನಾನು ನಿನ್ನ ಯಾವತ್ತು ಬಿಡ್ತೀನಲ್ಲ ಅವತ್ತು ನನ್ನ ನೀವು ಉಸಿರೇ ನಿಂತಿರ್ತೈತಿ. ಆದ್ರೂ ನಂಗೆ ಯಾಕೋ ಭಯನೋ. ಯಾಕೆ ಭಯ ಪಡ್ತಿ? ಅಲ್ಲೋ ರಾಜ, ನಮ್ಮ ಪ್ರೀತಿನ ಮನ್ಯಾಗ ಒಪ್ಕೋಬೇಕಲ್ಲ. ಅದ್ರಾಗ ನಿಮ್ಮ ಕ್ಯಾಸ್ಟ್ ಬೇರೆ, ನಮ್ಮ ಕ್ಯಾಸ್ಟ್ ಬೇರೆ. ನಮ್ಮ ಪ್ರೀತಿನ ನಾವು ಒಪ್ಕೊಂಡ್ರು ಈ ಸಮಾಜ ಒಪ್ಕೋಬೇಕಲ್ಲ. ನೀ ಹೇಳೋದು ನಿಜ. ಎಷ್ಟೋ ಜನ ಪ್ರೇಮಿಗಳು ಈ ಪ್ರೀತಿ ಸಂಬಂಧ ತಮ್ಮ ಪ್ರಾಣನೇ ಕಳ್ಕೊಂಡಾರ. ಇನ್ನು ಕೆಲವೊಬ್ರು ಅವ್ರ ನೆನಪಿನೊಳಗೆ ಕಾಲ ಕಳೀತಿದ್ದಾರೆ. ನಮ್ಮ ಪ್ರೀತಿನೂ ಹಂಗಾಗಬಾರ್ದು. ನಾವು ಒಂದ್ಸಲ ಕಮೆಂಟ್ ಆದ್ರೆ ಮುಗೀತು. ಲೈಫ್ ಟೈಮ್ ನಿಮ್ಮ ಜೊತೆಗೆ ಇರ್ತೀನಿ ನಾನು. ಆದ್ರೆ ನೀನು ನಮ್ಮ ಮನ್ಯಾಗ ಒಪ್ಪಿಸ್ಬೇಕು. ಪ್ರೀತಿ ಅಂದ್ರೆ ನಾವು ಅಷ್ಟೇ ಖುಷಿಯಾಗಿರೋದಲ್ಲ, ನಮ್ಮ ಜೊತೆಗೆ ನಮ್ಮ ಫ್ಯಾಮಿಲಿನೂ ಖುಷಿಯಾಗಿರ್ಬೇಕು. ಅದು ನಿಜವಾದ ಪ್ರೀತಿ ಅಂದ್ರೆ. ಹೆಂಗೋ ಮಾಡಿ ನಿಮ್ಮ ಅಪ್ಪ ನಾ ಒಪ್ಪಿಸ್ತೀನಿ. ಏ ಮಗನ, ನನಗೆ ಮೊದಲ ನಿಮ್ಮಿಬ್ಬರ ಮ್ಯಾಗ ಡೌಟ್ ಇತ್ತು. ಇವತ್ತು ಕ್ಲಿಯರ್ ಆಯ್ತು ನೋಡ. ನಮ್ಮ ವ್ಯಾಲ್ಯೂವೇನ ನಿಮ್ಮ ವ್ಯಾಲ್ಯೂವೇನ ಅಂಥದ್ರಾಗ ನಮ್ಮ ಮನೆ ಹೆಣ್ಮಗಳು ಬೇಕು ಮಗನ ನಿಂಗೆ. ಇವತ್ತು ಸತ್ತಿನಿ. ಮಾಮ, ಅವನಿಗೇನು ಮಾಡಬೇಡ. ಅವ ಏನೂ ಮಾಡಿಲ್ಲ. ನಾನು ಅವನಿಗೆ ಪ್ರೀತಿ ಮಾಡೀನಿ. ಏ ನೀ ನಡೆ ಮನೆಗೆ. ಏ ಬೋಸುಡಿ ಮಗನ, ನಾ ಮದುವೆಗ ಹುಡುಗಿ ಬೇಕಾ ಮಗನ ನಿಂಗೆ? ಏ ಗೌಡ, ನಿನ್ನ ನಿತ್ಯ ಜಾಗದ ಮೇಲೆ ಹುಗುಳಿ ಬಿಡ್ತೀನಿ. ನನ್ನ ಪ್ರೀತಿ ನಿಮ್ಮ ಜಾತಿಕ್ಕಿಂತ ದೊಡ್ಡದೈತಿ. ನನ್ನ ಪ್ರೀತಿ ಒಳಗೆ ಅಡ್ಡ ಬಂದ್ರ ನಿನಗೆ ಅಡ್ಡಡ್ಡ ಉದ್ದುದ್ದ ಕಡ್ದೇ ಬಿಡ್ತೀನಿ. ರಾಣಿ, ನೀ ಮನೆಗೆ ನಡಿ, ನಾ ಎಲ್ಲ ನೋಡ್ಕೋತೀನಿ. ಏ ಸುರಪ್ಪ, ನೀರ್ ಹಾಕ್ಬಿಡು. ಏ ಮಾವ, ನನ್ನ ಮ್ಯಾಗ ಆಣಿ ಮಾಡಿ ಹೇಳು. ಆ ನಿನ್ನ ಮಗಳನ್ನ ನನಗ ಕೊಡ್ತಾನೆ ಅಂದಿದ್ದಿಲ್ಲ. ಏ ಸುರಪ್ಪ, ನಿಮ್ಮ ಅಕ್ಕನ ಮ್ಯಾಗ ಆಣಿ ಮಾಡಿ ಹೇಳ್ತೋಲೆ. ನನ್ನ ಮಗಳು ಯಾವತ್ತಿದ್ರು ನಿನ್ನ ಸ್ವತ್ತ ನಿನಗೆ ಕೊಟ್ಟ ಮದುವೆ ಮಾಡ್ತಾ ಅಂಜಬೇಡ ನೀ. ಆದ್ರೆ ನಿನ್ನ ಮಗಳು ಆ ರಾಜನ್ ಲವ್ ಮಾಡತ್ತಾಳ. ಹೆಂಗೆ ಮಾಡ್ದು ಈಗ? ಏ ನಿಮ್ಮ ಅವನು ಹೆಂಗೆ ಮಾಡ್ದು? ಹಾ, ಏನಂದಿ? ಆ ರಾಜನ ನನ್ನ ಮಗಳು ಮಾಡ್ತಾಳ? ಸತ್ತ ಮಗ ಇವತ್ತ. ಆ ಬೋಸುಣಿ ಮಗ ತನ್ನ ಪಡಿತಾ ಇರೋದು ಬಿಟ್ಟು ಹಿಂಗೆಲ್ಲ ಮಾಡತ್ತ ನಾವು ಅವನಿಗೆ ನೋಡ್ಕೊತೀನಿ ಇವತ್ತು. ಏ ರಾಜ, ನಿನ್ನವನ್ ಹೊರಗೆ ಬಾರೋಲೆ, ಹೊರಗೆ ಬಾ. ಯಾಕೋ ಇಟ್ಟಪ್ಪಣ ಹಿಂಗ್ಯಾಕೆ ಮಾಡಾಕತ್ತೀವೋ? ಬಹಳ ಕುಡಿದಿದ್ದು ಕಾಣಿಸ್ತದ. ನಡಿ ಒಯ್ದು ನೀನು ಮನೆಗೆ ಬಿಟ್ಟು ಬರ್ತೀನಿ. ಏ ರಾಯ, ನಿನ್ನ ಮಗನಿಗೆ ಹ್ಯಾಂಗ್ ಬೆಳೆಸ್ಬೇಕು ಹ್ಯಾಂಗ್ ಇಡ್ಬೇಕು ಗೊತ್ತಾಗಲ್ಲ ನಿನಗ? ಏ ಇಟ್ಟಪ್ಪ, ಸೀದಾ ಮಾತಾಡು. ಏನು ಮಾಡ್ಯಾನ ನನ್ನ ಮಗ ಅಂತದು? ಏ ಏನು ಮಾಡ್ಯಾನ? ನನ್ನ ಮಗಳು ಹಿಂದೆ ಬಿದ್ದ ನಿನ್ನ ಮಗ. ನಿಮ್ಮ ಜಾತಿ ಯಾವುದು, ನಮ್ಮ ಜಾತಿ ಯಾವುದು? ಎಲ್ಲಾನ ಕರಿಯವ ನೀವು ಹೊರಗ. ಜೀವಂತೆ ಹಿಡಿದ್ಲೆ ಹೊತ್ತೀವ, ಸುಟ್ಟೇ ಬಿಡ್ತಾ. ಸುಮ್ಮನೆ ಹೇಳೋದು ಕೇಳತ್ತಾರ, ನಿಂದೆ ಹೊಯ್ಕೊಳತ್ತಿದ್ಯಲ್ಲ. ಏ ಗಂಗಪ್ಪ, ಇವ ಬಹಳ ಕುಡ್ದಂಗೆ ಕಾಣಿಸ್ತಾನ. ಒಯ್ದು ಅವ್ನ ಮನೆಗೆ ಬಿಟ್ಟು ಬಾ. ಬಿಟ್ಟಪ್ಪಣ ನಡಿ, ಭಾಳ ಕುಡ್ದಂಗೆ ಕಾಣಿಸ್ತಿ. ಮನೆಗೆ ಬಿಟ್ಟು ಬರ್ತಾ ನಡಿ, ಮುಂಜಾನೆ ನೋಡುನು. ಏ ಬಿಡು, ಇವತ್ತು ಆ ಮಕ್ಳಿಗೆ ಒಬ್ಬೊಬ್ರಿಗೆ ಉಳಿಸೋದೇ ಇಲ್ಲ. ಯಾಕಿರ್ಲಕ್ಕ, ನಡಿ ಮುಂಜಾನೆ ನೋಡು. ನಡಿ ರೀ
ಏನಾಯ್ತ್ರಿ? ಏನಿಲ್ಲ, ಕುಡಿದು ಮಾತಾಡ್ಲತ್ತಾನ. ಏ ತಮ್ಮ, ಅವ ಕುಡಿದು ಏನೇನ ಮಾತಾಡ್ಲತ್ತಾನ, ಅದೇನು ತಲೆಗೆ ಹಾಕೋಬಿಡಪ್ಪ ನೀ. ಅಪ್ಪ ನಾ ಕರ್ನಿ ಇಟಪ್ಪನ ಮಗಳಿಗೆ ಇಷ್ಟಪಡ್ಲತ್ತೀನಿ. ಏನು ಹೇಳತ್ತಿದ್ಯೋ? ನಮ್ಮ ಮನೆತಂದಾಗಿ ಇಂಥದ್ದು ಯಾರು ಮಾಡಿಲ್ಲ. ನಡಿ ಇಲ್ಲಿದು ಮೊದಲು ಎಲ್ಲೇರಿ ಹೋಗಿಬಿಡು. ಎಲ್ಲರೂ ಹೋಗಂದ್ರ ಎಲ್ಲಿ ಹೋಗ್ಬೇಕವ? ಯಪ್ಪ ನಿನ್ನ ಕೈ ಮುಗಿತೀನಿ, ಆಕಿನ ಮರೆತು ಬಿಡು. ಅವರೆಲ್ಲಿ ನಾವೆಲ್ಲಿ? ಅದ್ರಾಗ ನಮ್ಮದು ಕೀಳು ಜಾತಿ, ಅವ್ರ ಹೆಂಗೆ ನಮಗೆ ಹೆಣ್ಣು ಕೊಡ್ತಾರಪ್ಪ? ಅವ್ರೇನು ಸುಮ್ ಬಿಡ್ತಾರೇನು? ಇಡೀ ಊರೇ ಅವ್ರ ಕೈಯಾಗೈತೆ. ಯಾರು ಏನು ಹೇಳಿದ್ರು ಕೇಳಂಗಿಲ್ಲ ಅವರು. ಅದಕ್ಕೆ ಹೋಗಿಬಿಡು ಅಲ್ಲತ್ತಿದ. ನಾ ಇಟಪ್ಪನ ಮಗಳಿಗೆ ಇಷ್ಟಪಡ್ಲತ್ತೀನಿ, ನಾ ಆಕಿಗೆ ಮದುವೆ ಆಗವ. ನಾವು ನಿನಗೆ ಹುಚ್ಚಿಗಿಚ್ಚ ಹತ್ಯದೇನು? ಅವರು ಮೊದಲೇ ಗೌಡ್ರಾರ, ನಿನಗೆ ಹೆಂಗೆ ಹೆಣ್ಣು ಕೊಡ್ತಾರೋ ಅವರು? ಅವ್ರು ಕೊಡ್ಲಿಲ್ಲ ಅಂದ್ರೆ ಓಡಿಸ್ಕೊಂಡು ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ. ಈಕಿನ ಕೇಳ್ದೇನ ಓಡಿ ಹೋತಾನತ್ತ. ರಾಯಪ್ಪ ಊರಾಗ ಗರೀಬ್ ಮನುಷ್ಯ, ಯಾರಿಗೇನು ಅಂದವಲ್ಲ ಆಡ್ದವಲ್ಲ ಹಂಗಂತ ಮಂದಿ ಮಾತಾಡ್ತದ. ಇವ ಹಿಂಗ ಮಾಡಿದ್ರ ಊರಾಗ ನಾ ತಲೆ ಎತ್ತಿ ಹಂಗ ತಿರ್ಗಲಿ. ರೊಟ್ಟ್ಯಾಗ ಈ ಸಾರಿ ಹಾಕಿ ಕುಡು ಸಾಯ್ತೀನ ರೀ. ಹಂಗ್ಯಾಕೆ ಮಾತಾಡ್ತೀರಿ? ನಿಮ್ಮ ಅವನು ಬರೀ ನಿಮ್ಮದು ಇದೇ ಕೇಳೋದಾಯ್ತು. ಸಾಕೆ ಹೋಗಿ ನಿಮ್ಮ ಕಾಲಾಗ. ಬೆಂಗಳೂರು ಬೇಬಿ, ಆಮೇಲೆ ಕಾಲ್ ಮಾಡಮ್ಮ. ಗುಟ್ಟಾಗಿರೋ ಜಾಗಕ್ಕೆ ಹೋಗಿ ಗುಪ್ತವಾದ ಆಟ ಆಡೋಣ. ಏನು ಅಕ್ಕನ ಮಗಳತ್ತೇಳಿ ಸುಮ್ಬಿಟ್ರೆ ಭಾಳ ಬೆಳೆದಾಳಿಕಿ. ಏನೋ ನಿನಗಾರ ತಿಳಿತದಲ್ಲ ಮಗಳಿಗೆ ಹೆಂಗೆ ಹದ್ದು ಬಸ್ನ ಬೆಳೆಸ್ಬೇಕಂತ ಹೇಳಿ. ಬರೇ ಕುಡಿಯೋದ್ರಾಗ ಆಯ್ತು ನಿನ್ನ ನೋವು ನಿಂದು. ಮಾವ ನಮ್ಮಪ್ಪಗೆ ಬೈಬೇಡ. ನಾ ರಾಜನ್ ಲವ್ ಮಾಡಕತ್ತೀನಿ, ರಾಜನ ಮದ್ವಿನೂ ಹಾಕಿನಿ. ಅಂತ ಬೇಕಾರೇನು ಮದುವೆ ಆಗ್ತೇನ? ಹ್ಞೂ, ನಾ ಮದ್ವೆ ಹಾಕಿನಿ. ನೋಡ್ರಿ ನಿಮ್ಮ ಹುಡುಗಿ ನಾ ಲವ್ ಮಾಡ್ಲತ್ತಿದ, ಆಕಿನೂ ನಾನು ಲವ್ ಮಾಡ್ಲತ್ತಾಳ. ನಾ ಹಂಗೇನಾದ್ರು ಮನ್ಸು ಮಾಡಿದ್ರೆ ಓಡಿಸ್ಕೊಂಡು ಹೋಗಿ ಮದುವೆ ಆಗ್ಬೋದಿತ್ತು. ಆದ್ರೆ ನಿಮ್ಮ ಮರ್ಯಾದೆ ನಮ್ಮ ಅವ್ವಪ್ಪನ ಮರ್ಯಾದೆ ಹೋಗ್ಬಾರ್ದಂತ ನಿಮ್ಮ ಮನೆತನ ಹೆಣ್ಣು ಕೇಳಕ್ಕೆ ಬಂದೀನಿ. ನಿನಗ ನನ್ನ ಮಗಳು ಬೇಕಾ? ಭೀಮಾ, ಏನು ಮಾಡ್ತಿ ಗೊತ್ತಿಲ್ಲ, ಇದಕ್ಕೆ ನೀನೇ ಒಂದು ಗತಿ ಕಾಣಿಸೋ. ಪಿತ್ತರ ಪಿಲ್ಲಿ ಮಗನ, ನಿನಗ ನಮ್ಮ ಮನೆ ಹೆಣ್ಣು ಬೇಕಾ ಮಗನ? ಮೊನ್ನೆ ಉಳಿದೀನಿ, ಆದ್ರೆ ಇವತ್ತು ನಿನಗೆ ಉಳಿಸು ಮಾತೇ ಇಲ್ಲ. ಕಟ್ಟೋ ಈ ಬೋಳಿ ಮಗನಿಗೆ ಕಂಬಕ್ಕ. ಇವತ್ತು ಒಳ್ಳೆ ಕೆಲಸ ಮಾಡಿದ್ ನೋಡು. ನಾ ಅವ್ರು ನೋಡ್ಕೋತೀನಿ, ನೀವು ಹೋಗಿಲ್ಲದು ಮತ್ತೆ ಡೌಟ್ ಬರಬಾರ್ದವ್ರಿಗೆ. ಆಯ್ತು ರೀ, ಹೋಗ್ಬಿಡು. ನನಗೆ ಸುಮ್ಮ ಬಿಟ್ರ ಚಲೋ, ಇಲ್ಲ ಅಂದ್ರೆ ನಿಮ್ಮ ಪರಿಸ್ಥಿತಿನೇ ಬೇರೆ ಆಗ್ತದ. ಮಾಮ ಬಿಡು ಮಾಮ, ಅವನ್ನ ಅಪ್ಪ ನೀನಾರ ಹೇಳಪ್ಪ. ಮಮ್ಮ ಹಿಡಿಯವಣ, ಆಕೆ ನಾ ನೋಡ್ಕೊತಾನ. ಬಿಡೋನಿ ಅಕ್ಕಿಗೆ. ಮಗನ ನಿನ್ನ ತಿಂಡಿನ ಬಾಳ್ ಕಾಣ್ತತ್ಲಕ್ಕೋ. ಮಮ್ಮ ಹಿಡಿಯವಣ, ಸತ್ತ ಮಗ ಇವತ್ತು. ಪೋಸಡಿ ಮಗನ, ಇನ್ನಂತ ಕೇಳಿದಾಗ ನನ್ನ ಮಗಳು ಬೇಕಾ ಮಗನ? ನೀವು ನನಗೆ ಎಟ್ಟು ಹೊಡೆದ್ರು ಅಕ್ಕಿ ಮ್ಯಾಗಿನ ಪ್ರೀತಿ ಹೋಗಲ್ಲ. ನನ್ನ ಪ್ರೀತಿ ನಿಮ್ಮ ಜಾತಿಗಿಂತ ಶ್ರೇಷ್ಠ ಐತಿ. ಬಿಟ್ಟು ಬಿಡ್ರಪ್ಪ, ಅವನಿಗೆ ಏನ್ರ ನಾ ಬದುಕುದಿಲ್ಲ. ಅವು ನನ್ನ ಬಂಗಾರಿ ಬದುಕುದಿಲ್ಲ. ಮಮ್ಮ ಹಾಕಿ ಮಗಗ ಆಕಿ ಹೆಂಗ ಬದುಕುದ ಅಂತೇಳಿ ನಾ ನೋಡ್ತಾನ. ಗೌಡ, ನಿನಗೆ ಮೊನ್ನೆ ಬಿಟ್ಟೆ ಭಾಳ ದೊಡ್ಡ ತಪ್ಪು ಮಾಡಿದ್ನಿ. ಹಿಂಗೆ ಕಟ್ ಹೊಡೆದ್ರೆ ಎದಕ್ಕೆ ಬತ್ತೋ? ದಾದಾ, ಇದು ನಮ್ಮ ಮನೆ ವಿಷಯ, ಇದ್ರಾಗ ನೀ ತಲೆ ಹಾಕಕ್ ಹೋಗ್ಬೇಡ. ಗೌಡ, ಅವನಿಗೆ ಯಾರು ತಿಳ್ಕೊಂಡು ಅವ ನನ್ನ ತಮ್ಮ ಇದ್ದಂಗ ಕೊಡಿಸ್ ಪಂಚಾಯ್ತಿ ಒತ್ತು ಬಗೆಹರಿಸುನು. ದಾದಾ ನನಗೆ ಕೈ ಹಚ್ಚಿದಲ್ಲ,
ಉಳಿದಿಲ್ಲ ನೀನು. ನಮಸ್ಕಾರ ಎಲ್ಲ ಹಿರಿಯರಿಗೆ. ನೋಡ್ರಿ, ಹುಡುಗರು ಒಬ್ರಿಗೊಬ್ರು ಭಾಳ ಇಷ್ಟಪಡತ್ತಾರ. ಮದುವೆ ಮಾಡ್ಕೊಟ್ರೆ ಚಲೋ ಆಕ್ಕದ. ಹೆಂಗತ್ರಿ ಕಾಕ? ನೀವು ಹೆಂಗತ್ತೀರಿ ಹಂಗೆ ರೀ ಬಾಬಾ. ಹೇ ಹಂಗೆ ಹಂಗ್ರಿ, ಅವ್ರು ಇಷ್ಟಪಟ್ರೆ ಮದುವೆ ಮಾಡಿಕೊಡ್ಬೇಕನ? ಮಾಡಿಕೊಡ್ಬೇಕು. ನಂದೇನಿಲ್ರಿ, ನಮ್ಮ ಗೌಡ್ರ ಹಂಗತ್ತಾರ ಹಂಗೆ. ನೋಡ್ರಿ ಹಿರಿಯರ, ಕಾನೂನು ಪ್ರಕಾರ ಒಂದು ಹುಡುಗ ಒಂದು ಹುಡುಗಿ ಇಷ್ಟಪಟ್ರ ಪಾತ್ರ ಮದ್ವೆ ಮಾಡ್ಕೊಳ್ಳೋ ಹಕ್ಕ ಅವ್ರಿಗೈತಿ. ಅವ್ರ ವಿರುದ್ಧ ಹೋಗಾಕ ಯಾ ಗೌಡನೂ ಬೇಕಾಗಿಲ್ಲ, ಯಾ ದಾದಾನೂ ಬೇಕಾಗಿಲ್ಲ. ಏಯ್, ಇಡೀ ಊರೇ ನಡೀತದ ನನ್ನ ಪ್ರಕಾರ. ಅಂತರ್ದಾಗ ನಡುವು ನಿಂದೇನೋ ಕಾನೂನು ಪ್ರಕಾರ? ಕಾನೂನ ದೇಶಕ್ಕಷ್ಟೇ, ನಮ್ಮ ಊರಿಗಲ್ಲ. ಇಲ್ಲಿ ನಾ ಹೇಳಿದ್ದೇ ನ್ಯಾಯ, ನಾ ಮಾಡಿದ್ದೇ ಕಾನೂನ. ನಮಸ್ಕಾರ ಸರ್. ಬರ್ರಿ ಸಾಹೇಬ್ರ, ನಮಸ್ಕಾರ. ಕೊಂಡ್ರಿ ಸಾಹೇಬ್ರ, ಏನು ಈ ಕಡೆ ಬಂದ್ರಿ? ಬರ್ಬೇಕಲ್ಲಪ್ಪ, ಮತ್ತೆ ಏನಾರ ಗದ್ಲ ಮಾಡ್ಕೊಂಡು ಕೂತಿರ್ತೀರಲ್ಲ, ಹೇಳ್ರಿ ಏನಾದ್ರು ಮತ್ತೆ ಬಗೆಹರಿಸನು. ನೋಡ್ರಿ ಸಾಬ್ರ, ಏನಾಗ್ಯದಂದ್ರೆ ಇವರಿಬ್ರು ಒಬ್ರಿಗೊಬ್ರು ಭಾಳ ಪ್ರೀತಿ ಮಾಡತ್ತಾರ್ರಿ. ಇವನಿಗೆ ಬಿಟ್ಟು ಅಕ್ಕಿ ಇರುವುದಿಲ್ಲ, ಅಕ್ಕಿಗೆ ಬಿಟ್ಟು ಇವ ಇರುವುದಿಲ್ಲ. ಅಂತದ್ರಾಗ ಇವರೆಲ್ಲ ಮನೆಯವ್ರು ಸೇರಿ ಜಾತಿ ಬೇರೆ ಬೇರೆ ಅಂತೇಳಿ ಅವರಿಬ್ರು ದೂರ ಮಾಡತ್ತಾರೆ ಸಾಬ್ರ. ಇಲ್ರಿ, ನನ್ಗ ಅವ ಅಂದ್ರ ಇಷ್ಟ ಇಲ್ಲ. ಏಯ್, ನಿನಗ ನಮ್ಮ ಮಾವನ ಮಗಳ ಹೇಳಿ ಸುಮ್ಮ ಬಿಟ್ಟಿನಿ. ಇಲ್ಲಾಂದ್ರೆ ಕಡದ ತುಕಡಿನೇ ಹಾಕ್ತಿದ್ದೆ ನಿನಗೆ. ನಾಳೆಗೆ ಪಂಚಾಯತ್ಯಾಗ ಏನಾರೇ ಅವ ನನಗೆ ಇಷ್ಟ, ಅವನು ಬಿಟ್ಟು ಬದುಕುವುದಿಲ್ಲ ಅಂಥೇಳಿ ಏನಾರ ನಾಟಕ ಮಾಡಿದ್ರೆ ಅವನಿಗೆ ಜೀವಂತೆ ಉಳಿಸೋದಿಲ್ಲ. ರಾಣಿ, ನೀ ಹಿಂಗೆ ಹೇಳತ್ತಿ, ನೀ ಹಿಂಗೆ ಮಾತಾಡ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಜೀವನದೊಳಗೆ ನಿನ್ನ ಕೈ ಬಿಡಲ್ಲ ಅಂತ ಹೇಳಿದ್ದಿ, ಆದ್ರೆ ಎಲ್ಲ ಮುಗೀತಲ್ಲ. ನಾ ಇದ್ರೆಷ್ಟು ಸತ್ರೆಷ್ಟು. ಹಲೋ. ಹಾಂ, ಹೇಳ್ರಾಣಿ. ನಾಳೆ ಪಂಚಾಯತಿ ಒಳಗೆ ನಾನು ನಿನ್ನ ಇಷ್ಟಪಡಕತ್ತೀನಿ, ನಿನ್ನ ಮದ್ವೆ ಆಗ್ತೀನಿ ಅಂತ ಏನಾರ ಹೇಳಿದ್ರೆ ನಮ್ಮ ಅಪ್ಪಾರ ನಿನ್ನ ಕೊಲ್ತೀನಿ ಅಂತ ಹೇಳತ್ತಾರೋ. ನೋಡಿಲಿ, ನೀ ಎಲ್ಲರೇ ಅಲ್ಲಿ ನಾಳೆಗೆ ನಾ ಇಷ್ಟ ಇಲ್ಲ ಅಂತ ಒಪ್ಕೊಂಡೆ ಅಂದ್ರೆ ಅವ್ರು ಹೊಡಿಕಿತ ಮೊದಲೇ ನಾ ಸಾಯ್ತೀನಿ. ಏನಾಗುತ್ತಾ ಅಲ್ಲಿ ನೀವು ಒಪ್ಕೋ. ಸತ್ರು ಜೊತೇಲಿ ಸಾಯೋನು, ಇದ್ರೂ ಜೊತೇಲಿ ಬಾಳೋನು. ಅರ್ಥ ಆಯ್ತಿಲ್ಲ? ಸರಿ, ನಾ ಅಪ್ಪನ ಫೋನ್ ಹಂಗೆ ತೊಗೊಂಡು ಬಂದೀನಿ, ಇವಾಗ ಇಡ್ತೀನ. ಬಾಯ್. ರಾಜ, ಇಲ್ರಿ, ನಾ ಆಗಲೇ ಸುಳ್ಳು ಹೇಳಿದೀನಿ. ನನಗೆ ಅವ ಅಂದ್ರೆ ಇಷ್ಟ ರೀ. ನಾ ಅವನ ಮದ್ವೆ ಆಗಕತ್ತೀನಿ. ಸತ್ರು ಅವನ ಜೊತೆನೆ, ಬದುಕಿದ್ರು ಅವನ ಜೊತೆನೆ ನಾನು. ಏನಂದಿ? ಹ್ಞೂ, ನನಗೆ ಅವ ಅಂದ್ರೆ ಇಷ್ಟ. ಏ ಭೀಮಾ, ಅಲ್ಲೇನು ಹುಡುಗಿ ಕಡೆ ನೋಡ್ತಿ, ಇಲ್ಲಿ ನೋಡಿ ಮಾತಾಡು. ಸಾಹೇಬ್ರ, ಅಕ್ಕಿ ಒಪ್ಕೊಂಡ್ರ ನಾ ಒಪ್ಕೋಬೇಕಲ್ರಿ? ನೀ ಯಾರು? ನಾ ಅವ್ರ ಅಪ್ಪದೇನ್ರಿ ಸಾಹೇಬ್ರ. ನೋಡಿಲಿ, ಅವ್ರಿಬ್ರು ಮನ್ಸ ಒಂದಾಗ್ಯದ. ಇಬ್ರಿಗೆ ಮದುವೆ ಮಾಡಿಕೊಟ್ಟು ಚಲೋ ಆಗ್ತದ. ನೀ ಅಕಸ್ಮಾತ್ ಯಾರಿಗಾರ ಹೊರಗೆ ಕೊಟ್ಟೆ ಅಂದ್ರೆ ನಿನ್ನ ಮಗಳು ಚಲೋ ಇರ್ಲಿಲ್ಲ ಅಂದ್ರೆ ಹ್ಯಾಂಗ ಮಾಡ್ತಿ? ಹಂಗತ್ತೇವ್ ಭೀಮಾ? ಸಾಹೇಬ್ರ, ನಿಮ್ಮದು ಮಾತು ಬರೋಬರ್ನೇ ಅದ್ರಿ. ಆದ್ರೆ ಮಾವ ಅದಾವ ನನ್ನ ತಮ್ಮಗ್ ಕೊಟ್ಟು ಮದುವೆ ಮಾಡ್ಕೊಡ್ತೀನಿ ಅಂದಿದ್ರಿ. ಅದಕ್ಕೆ ನಾವು ಮದುವೆ ಮಾಡ್ಬೇಕಂತ ಹೇಳಿದ್ವಿ. ನೋಡ್ ಭೀಮಾ, ಹೇಳೋದು ಹೇಳ್ಕೊತ್ಕೊಂಡ್ರಲಕ್ಕ ನನಗೆ ಟೈಮ್ ಇಲ್ಲ. ಏನ್ ಮಾಡ್ತೀನಿ ನೋಡಿ, ಹುಡುಗಿಗೆ ಅವನಿಗೆ ಮಾಡಿಕೊಟ್ರ ಚಲೋ ಆಗ್ತದ, ಇಲ್ಲ ಪರಿಸ್ಥಿತಿ ಬೇರೆ ಆಗ್ತದ. ಯಾಕಂದ್ರೆ ನೀನು ಇಲೆಕ್ಷನ್ ನಿಂತಿದ್ದಿ. ಏನ್ ಮಾಡ್ತೀನಿ ನೋಡಿ ಮತ್ ನೀ. ಆಯ್ತ್ರಿ ಸಾಹೇಬ್ರ, ನೀವು ಹೇಳ್ದಂಗೆ ಅಲ್ರಿ. ಆಯ್ತು ಭೀಮಾ, ಕೊಟ್ಟ ಮಾತಿಗೆ ತಪ್ಪಕ್ಕೆ ಹೋಗ್ಬೇಡ. ದಾದಾ ನಾನು ನಡ್ಲಿ? ಬರ್ರಿ ಸಾಹೇಬ್ರ. ಏನ ನೀರ ರಾಣಿಗೆ ರಾಜ ಕೊಟ್ಟು ಮದುವೆ ಮಾಡ್ತಾನೆ ಅಂತ ಹೇಳ್ತಿ? ಮುಂದೆ ನನ್ನ ಪರಿಸ್ಥಿತಿ ಹೆಂಗೆ? ಹೇಳ, ನೀ ಭಾಳ ದೊಡ್ಡ ತಪ್ಪು ಮಾಡಿದೆ.
ಏ ಮಗನ ಮಾವ, ನಿನ್ನ ಮಗಳಲ್ಲಿ ಅವ ಇಷ್ಟ ಇಲ್ಲ ಅಂತೇಳಿ ಒಪ್ಕೋತಾಳಂತಂದ್ರ ನಮ್ಮ ವಿರುದ್ಧ ಬಿದ್ದಳು. ನಾ ಏನಾರ ಅಲ್ಲಿ ಮಂದ್ಯಾಗ ಬೇರೆ ಮಾತಾಡಿದಂದ್ರ ಊರ ಮಂದಿ ಕಣ್ಣಾಗ ನಾ ಕೆಟ್ಟ ಆಗ್ತಿದ್ದ. ಅಂದ್ರೆ ನಿನ್ನ ಸ್ವಾರ್ಥಕ್ಕಾಗಿ ಆ ರಾಣಿಗೆ ಅವಂಗೂ ಕೊಟ್ಟು ಮದುವೆ ಮಾಡ್ಬೇಕತಿ? ಏ ನೀ ಸುಮ್ಕೊಂಡ್ರು, ಅವ್ರಿಬ್ಬರು ಮದುವೆ ಮಾಡಿಸ್ತೀನಿ ಅಂತ ತಿಳ್ಕೊಂಡು ಎನ್ನ. ಮತ್ತೆ ಏ ಮಾವ, ನಾ ಹೇಳೋದು ಕೇಳಿಸ್ಕೋ. ಬರ್ರಿ ಹೇಳಿದ್ರು ಬರ್ರಿ. ರಾಣಿಯ ರಾಣಿಯ ಬಾರ್ವಾ. ಅಪ್ಪ, ನೀ ನಮ್ಮ ಪ್ರೀತಿ ಒಪ್ಕೋತಿ ಅಂತ ಅನ್ಕೊಂಡಿರ್ಲಿಲ್ಲ. ಹಂಗಲ್ವಾ, ನೀವಿಬ್ರು ಮನ್ಸಾರೆ ಪ್ರೀತಿಸ್ಬೇಕ, ನಡುವು ನಿಮ್ಮನ್ನ ಬ್ಯಾರೆ ಮಾಡಕ್ಕೆ ನಾವ್ಯಾರು? ನಾ ಒಳಗೆ ಹೋಗಿ ಬರ್ತೀನಿ, ನೀವು ಮಾತಾಡ್ಕೊಂಡ್ರಿ ಸರ್. ರಾಣಿ, ಇವ್ರು ನಮ್ಮ ಪ್ರೀತಿ ಹೆಂಗೆ ಒಪ್ಕೊಂಡ್ರ ಅಂತ ನನಗೆ ತಿಳಿಯಲಾಗೈತಿ. ಅದೆಲ್ಲ ಬಿಡು, ಹೆಂಗಾರ ಯಾಕಿರ್ಲಕ್ಕ, ಒಟ್ಟು ಒಪ್ಕೊಂಡಾರಲ್ಲ ಅಷ್ಟೇ ಸಾಕು. ನೀ ಜಲ್ದಿ ಹೋಗಿ ಮದ್ವೆ ತಯಾರಿ ಮಾಡ್ಕೊ, ಮದ್ವೆ ಆಗೋಣ. ಆಯ್ತು. ಹಳೆ ಚಾ ಮಾಡ್ಕೊಂಡೆ, ಚಾ ಕುಡಿಪ್ಪ. ರಾಣಿ, ನೀ ಚಾ ಕುಡಿಲ್ಲ? ಇಲ್ಲ, ನಾವ್ ಇನ್ನೇಗ ಕುಡ್ದೀವಿ, ನೀ ಚಾ ಕುಡಿ. ನಾ ಬರ್ಲಿ ಸರ್ ಕೆಲಸ. ಹಾಂ. ಹೇಳ ಗೌಡ್ರ ಮನೆ ತಂದು ಬಿಟ್ಟು ಬರುತ್ತೆ, ಬಾರೋ ಜರ, ನಿಮ್ಮದೇ ಮದುವೆ ವಿಷಯ ಮಾತಾಡೋದ. ಆಯ್ತು, ನಾ ಬಂದೆ ರೀ. ರಾಣಿ, ನಾವು ಬರ್ಲಿ? ರಾಜ ನನ್ನ ಸಂಬಂಧ ಚಾ ಇಟ್ಟೋಗ ಅನ್ಸುತ್ತಾ, ಕುಡಿದ್ಬಿಡ್ತೀನಿ ತಗೋ. ಏ ಮಾವ, ಹೋದ ಕೆಲಸ ಏನು ಹಣ್ಣು ಕಾಯೋ? ಭೀಮಾ, ಹೋದ ಕೆಲಸ ಹಣ್ಣೆ ಮಾಡ್ಕೊಂಡ್ ಬಂದಿನೋ. ಮುಗಿತಲ್ಲ, ಮತ್ತೇನದ, ಮದ್ವೆ ಮಾಡಿಸ್ಬಿಡ್ನ ಅವ್ರಿಬ್ರಿಗೆ. ಆಯ್ತು, ಆದಷ್ಟು ಜಲ್ದಿ ಮುಹೂರ್ತ ನೋಡು, ಮಾಡಿಸೇ ಬಿಡು ಮತ್ತ. ಹಾಗೆ ಹೋಗ್ಲಿ. ಆಯ್ತು, ನಾ ಬರ್ಲೇನ? ಹೋಯ್ ಬಾ. ರಾಜ, ಓನತ್ ರಾಜ. ರಾಜ, ಓನತ್ ರಾಜ. ಯವ್ವಾ ಯವ್ವಾ, ನಮ್ಮ ಮದ್ವೆ ಒಪ್ಕೊಂಡವ ಇಟ್ಟಪ್ಪ ಮಾವ. ರಾಣಿ ಎಷ್ಟು ಮಿಸ್ ಕಾಲ್ ಮಾಡ್ಯಾವ? ಹಲೋ ರಾಣಿ. ರಾಜ, ರಾಜ, ನಾ ಇನ್ನು ಉಳಿಯಲ್ಲ. ನಮ್ಮ ಮನೆ ಕಡೆ ಬಾ ರಾಜ. ಹಾ, ಬಂದೆ. ರಾಣಿ, ಏ ರಾಣಿ, ಏನಾಗೈತಿ? ರಾಣಿ, ರಾಣಿ, ನಡಿ. ಏ ಹುಚ್ಚಿ, ನಿನಗೇನಾಗೈತಿ? ನಡಿ, ಹಾಸ್ಪಿಟಲ್ ಹೋಗಿ ನಡಿ.
ರಾಣಿ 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 ಏ ರಾಣಿ ರಾಣಿ ಏ ರಾಣಿ ಜೀವನ ಪೂರ್ತಿ ನನ್ನ ಜೊತೆಗೆ ಇರ್ತೀವಿ ಅಂದಿವಿ ರಾಣಿ. ನಿನಗೇನಾಗಿಲ್ಲ, ನಡಿ ಹಾಸ್ಪಿಟಲ್ ಹೋಗೋಣ ರಾಣಿ. ಯವ್ವ ಆ ಇಟ್ಟಪ್ಪ ಏನೋ ಮದುವೆ ವಿಷಯ ಮಾತಾಡೋದತ್ತ ಮನೆಗೆ ಬಾಲತ್ತನ. ಮನೆಗೆ ತಮ್ಮ ಅವ್ರ ಮನೆಗೆ ಹೋಗ್ಕರೆ ಅವ್ರ ಮನ್ಯಾಗ ಏನ್ ಕೊಟ್ರ ತಿನ್ಬೇಡ ಕುಡಿಬೇಡ. ಮೊದಲೇ ಸುಮಾರು ಮಂದಿ ಅದ ನಂಬಿಸಿ ಕುತ್ತಿ ಕೊಯ್ತಾರ. ರಾಣಿ ರಾಣಿ ದೊಡ್ಡ ತಪ್ಪ ಮಾಡ್ದವ ಮಗಳ, ದೊಡ್ಡ ತಪ್ಪ. ಏ ಮಾವ, ಒಂದು ಕೆಲಸ ಮಾಡು, ನಾವೊಂದು ವಿಷಯದ ಬಾಟ್ಲಿ ತಂದು ಕೊಡ್ತೀನಿ. ಆ ಮಗನಿಗೆ ರಾಜಾಗ ಹೆಂಗಾರೆ ಮಾಡಿ ಮನೆಗೆ ಕರೆಸಿ ಯಾವ್ದಾರಾಗಾರ ಹಾಕಿ ಕೊಟ್ಟು ಬಿಡು. ಆಮ್ಯಾಗ ನೋಡು ನಮ್ಮ ಸಮಸ್ಯೆನೇ ಬಗೆಹರಿದು ಬಿಡ್ತದ. ನನ್ನ ಕೈಯಾರೆ ನಾನೇ ನಿನ್ನ ಕೊಂದಾಗಾಯ್ತು ಕೊಂದಾಗಾಯ್ತು. ರಾಣಿ ಏ ರಾಣಿ ಏನಾಯ್ತು ತಮ್ಮ? ಯವ್ವ ತನ್ನ ಹತ್ತು ಮಗಳಿಗೆ ಕೊಂದ್ಬಿಟ್ಟವ ಇವ. ಏ ಕಡಿಗೂ ನಿಮ್ ಕೆಟ್ಟ ಬುದ್ಧಿ ತೋರಿಸ್ಬಿಟ್ರಲ್ಲೋ. ಏ ತಮ್ಮ, ಆಕಿ ಸತ್ತಾಳ ಬಿಡು. ನೀ ಎಟ್ಟ ಹತ್ರ ಬಿ ಆಕಿ ವಾಪಸ್ ಬರುದಿಲ್ಲೋ. ಏ ಅವ್ವ ಹಂಗ ಹುಚ್ಚರಂಗ ಮಾತಾಡ್ಬೇಡವ. ಇನ್ನ ನನ್ನ ಜೊತೆ ಮದುವೆ ಆಗ್ಬೇಕು, ಮಕ್ಳು ಆಗ್ಬೇಕು, ಏನೇನೋ ಕನಸ್ಕೊಂಡಳವ. ಯವ್ವ ನಾ ಈಗಿಂದ ಈಗ ಮದುವೆ ಆಗ್ಬೇಕು. ನನ್ನ ನಿನ್ನ ದೂರ ಮಾಡೋರು ಯಾರೂ ಇಲ್ಲ ರಾಣಿ. ಏನನ ರಾಣಿ, ಈ ಜಾತಿ ಅನ್ನೋದು ನಮ್ಮಿಬ್ಬರಿಗೂ ದೂರ ಮಾಡಿರ್ಬೋದು, ಆದ್ರೆ ನನ್ನ ನಿನ್ನ ಪ್ರೀತಿ ಯಾವತ್ತಿಗೂ ದೂರ ಆಗೋದಿಲ್ಲ, ಯಾವತ್ತಿಗೂ ದೂರ ಆಗೋದಿಲ್ಲ.